गुलबर्गा शहर में एजाज सिम्बालकर और संगपाल और उनकी टीम की जानिब से श्री डॉक्टर बी आर अम्बेडकर जी के 133rd बर्थ एनिवर्सरी के मौके पर पिछले दो दिन से खरगे सर्कल बिलगुंदी ग्राउंड में गरीब आवाम के लिए खाना खाने का इंतजाम किया गया था और इसके अलावा ब्लड डोनेशन कैंप भी रखा गया था और स्कूल के स्टूडेंट्स को नोटबुक्स और स्कूल बैग्स तकसीम किया गया है और सारे कास्ट के लोग मिलके यहाँ श्री डॉक्टर बी आर अम्बेडकर जी के बर्थ एनिवर्सरी मनाया गया। गुलबर्गा शहर एक ऐसा शहर है यहाँ पे गंगा जमुना तहजीब देखने में आती है। एजाज निम्बालकर और संगपाल और उनकी टीम ने जो कोई भी इस बर्थ एनिवर्सरी को कामयाब बनाने में मदद किए हैं उन सारे लोगों का शुक्रिया अदा किया है। इस मौके पर शरण आलम प्रभु पाटिल, प्रवीण पाटिल हरवाल, शिवानंद होनकुंटी, चंद्रिका परमेश्वरी, रागम्मा, राहुल हुनली, समीर बागबान, राजू इनामदार, हरीश खानापुर, कुमार यादव, इसके अलावा पॉलिटिकल पार्टी के लीडर्स और सोशल वर्कर्स और सोशल एक्टिविस्ट मौजूद थे। आइए देखते हैं एक रिपोर्ट। सबको नमस्कार। आज हमारा बाबा साहेब जयंती 133 जयंतोत्सव में हम इधर सब लोग यहाँ आए हैं हमारे खरगे पेट्रोल पंप के पास बिलगुंदी ग्राउंड में। हमारा संगपाल और हमारा एजाज इनामदार और सभी उनके मित्र मंडली मिलके एक बहुत ही अनेक तरीके से एक बहुत ही अनेक तरीके एक मैसेज युवा पीढ़ी को आने वाले दिनों में युवा पीढ़ी को एक अच्छा मैसेज देने का एक कार्यक्रम करें। हर जगह सुबह से हम जा रहे हैं अन्ना प्रसाद कर रहे हैं मगर आज इधर सबसे एक यूनिक तरीके से आज उन्होंने एक बाबा साहेब की जयंती मना रहे हैं। क्या बोले तो उन्होंने सबको बाबा साहेब का एक ही जो मैसेज है दुनिया के लिए वो है एजुकेशन, विद्याभ्यास। उसी लिए सबको ये बच्चों को पेन, बुक, स्कूल बैग दे के मैसेज देना चाह रहे हैं। बहुत ही अच्छा है। मैं वो दुआ करता हूँ, उसी भगवान की दुआ करता हूँ कि ये लोग सब लोग ऐसे सालों भर ऐसे बढ़ते जाए, ऐसे हमारे सोशल सर्विस करते रहे और हमारे पिताजी आलम रोपाली साहब आने वाले थे, नहीं आए, उसी हम आए। हम सब लोग सभी एक कास्ट के नहीं है, सभी कास्ट के लोग हैं इधर। सब लोग ऐसे एक मिलजुल कर भाईचारा बनाने के लिए ऐसे ही मैं इच्छा करता हूँ। अस्सलाम वालेकुम, जय भीम। डॉक्टर बाबा साहब अम्बेडकर का 133rd बर्थडे की बहुत बहुत मुबारकबाद पेश करता हूँ। आज ततागट तरुणा संघ के तरफ से जो है ना दो दिन से खाने का प्रोग्राम चल रहा है खरगे सर्कल बिलगुंदी ग्राउंड पर और आज जो है ना बच्चों को बैग, बुक और पेन दिए हैं और ब्लड कैंप भी चल रहा है यहाँ पर। और यहाँ पर बाबा साहब अम्बेडकर का जो बर्थडे सेलिब्रेट कर रहे हैं इसमें सभी कास्ट के लोग हैं यहाँ पर। जैसे गुलबर्गे में गंगा जमुना तहजीब है उसी तरीके से यहाँ हमारे फ्रेंड सर्कल में ही उसी तरीके से हमेशा से होते आ रहा है। आगे जो भी जयंती रहते हैं, जो भी फेस्टिवल रहते हैं, सभी लोग मिल के करते हैं हम लोग। तो मैं
और एक बार दिल की गहराइयों से 133rd डॉक्टर B.R. अंबेडकर साहब का बर्थडे की मुबारकबाद पेश करता हूँ। जो भी हमको सपोर्ट किए हैं मैं उनका तहे दिल से शुक्रिया अदा करता हूँ, और जो भी आज आए हैं प्रोग्राम को सक्सेस करने के लिए मैं उनका भी तहे दिल से शुक्रिया अदा करता हूँ। अस्सलामुअलैकुम, जय भीम। 133ने डॉक्टर भीमराव अंबेडकर अवर जयंती उत्सव के ಬಂದಿದ್ದೀವಿ. ಇಲ್ಲಿ ಜಯಂತಿ ಉತ್ಸವವನ್ನು ಆರ್ಗನೈಸ್ ಮಾಡಿದಂಥ ನಮ್ಮ ಸನ್ಪಾಲ್ ಆ್ಯಂಡ್ ಟೀಮ್, ನಮ್ಮ ಎಲ್ಲ ಯುವ ಮಿತ್ರರು ಅವರು ಆರ್ಗನೈಸ್ ಮಾಡಿದ್ದಾರೆ. ಒಂದು ಅರ್ಥಪೂರ್ಣವಾಗಿ ಬಾಬಾ ಸಾಹೇಬರವರ ಜಯಂತಿ ಆಚರಣೆ ಮಾಡ್ತಾ ಇದ್ದಾರೆ. ಅವರು ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ಸು, ಬುಕ್ಸು, ಪೆನ್ನು, ಅನ್ನದಾನ, ರಕ್ತದಾನ ಶಿಬಿರ ಹಾಗೂ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ನಿಜವಾಗಲೂ ಬಾಬಾ ಸಾಹೇಬರು ವಿಚಾರಧಾರೆ ಏನಿದೆ ಅದೇ ವಿಚಾರಧಾರೆಯಲ್ಲಿ ನಮ್ಮ ಎಲ್ಲ ಯುವ ಪೀಳಿಗೆ ಮಾಡ್ತಾ ಇದೆ ಅನ್ನೋದು ತುಂಬ ಖುಷಿಯಾಗುತ್ತೆ. ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಈ ಭಾರತ ದೇಶಕ್ಕೆ ಅಲ್ಲ ವಿಶ್ವಕ್ಕೆ ಒಂದು ಮೆಸೇಜ್ ಕೊಟ್ಟಂಥವ್ರು. ಅವರು ಎಲ್ಲ ಬಡ ಜನರಿಗೆ ಆಗಲಿ ಹಾಗೆ ಮಧ್ಯಮ ವರ್ಗದವರು ಎಲ್ಲ ವರ್ಗದವರಿಗೆ ಒಂದು ನ್ಯಾಯ ಕೊಡಿಸಿದಂಥ ವ್ಯಕ್ತಿ. ಅವ್ರ ಬಗ್ಗೆ ಹೇಳಬೇಕಾದ್ರೆ ತುಂಬ ಜಾಸ್ತಿ ಇದೆ. ಅದಕ್ಕಾಗಿ ಇವತ್ತು ಬಾಬಾ ಸಾಹೇಬರ ಜಯಂತಿ ಅಂಗವಾಗಿ ನಮ್ಮ ಎಲ್ಲ ಯುವ ಪೀಳಿಗೆ ಅವರು ಹಾಕಿದಂಥ ಒಂದು ಮಾರ್ಗದರ್ಶನದಲ್ಲಿ ನಡೀತಾ ಇದ್ದಾರೆ. ಸಂವಿಧಾನ ಬದ್ಧವಾಗಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಉತ್ಸವ ಅಂಗವಾಗಿ ಈ ಒಂದು ಬಿಲ್ಗುಂದಿ ಪೆಟ್ರೋಲ್ ಬಂಕ್ನಲ್ಲಿ ಎಲ್ಲ ಯುವಕರು, ನಮ್ಮ ಅಣ್ಣ ತಮ್ಮಂದಿರು ಸೇರಿ ಮತ್ತು ನಮ್ಮ ಜೊತೆಗೂಡಿ ಸಮೀರ್ ಅವರು, ರಾಹುಲ್ ಹೊನ್ನಳ್ಳಿ ಅವರು, ಕುಮಾರ್ ಯಾದವ್ ಅವರು, ಸಂಕ್ಪಾಲ್ ಅವರು ಮತ್ತು ಗೀತಾ ಮುದ್ಗಾಲ್ ಅವರು, ನಮ್ಮ ಏರಿಯಾ ಕಾರ್ಪೊರೇಟರ್ ಆದಂಥ ರಾಗಮ್ಮ ಇನಾಮದಾರ್ ಅವರು ಎಲ್ಲರೂ ಸೇರಿ ಇವತ್ತು ಎಲ್ಲ ಯುವಕರು, ನಮ್ಮ ಪ್ರವೀಣ್ ಹರ್ವಾಳ್ ಅವರು, ಶಿವ ಹುನಗುಂಟಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ಎಲ್ಲ ಯೂತ್ ಕಡೆಯಿಂದ ಇವತ್ತು ಒಂದು ಒಳ್ಳೆ ಮೆಸೇಜ್ ಕೊಡಲಿಕ್ಕೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಒಂದು ಕನಸಾಗಿತ್ತು, ಆ ಕನಸನ್ನು ನೆನೆಸಿ ಮಾಡಲಿಕ್ಕೆ ಇವತ್ತು ಸಂಘಟನೆ, ಹೋರಾಟ, ವಿದ್ಯೆ ಅಂತ ಏನು ಹೇಳ್ತಾರೆ, ಎಜುಕೇಷನ್ ಭಾಳ ಇಂಪಾರ್ಟೆಂಟ್ ಅಂಥೇಳಿ ಎಲ್ಲ ಮಕ್ಕಳಿಗೆ ಅವರ ಒಂದು ಟೀಮ್ ವತಿಯಿಂದ, ಎಲ್ಲ ಯುವಕರ ಟೀಮ್ ವತಿಯಿಂದ ಇವತ್ತು ಬುಕ್ಕು, ಪೆನ್ನು ಮತ್ತು ಬ್ಯಾಗನ್ನು ವಿತರಣೆ ಮಾಡಿ ಇವತ್ತು ಹಾಗೆ ಬ್ಲಡ್ ಡೊನೇಟ್ ಕೂಡ ಇಟ್ಕೊಂಡಿದ್ದಾರೆ. ಇದು ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಎಲ್ರಿಗೂ ಸಂತೋಷ ಅನಿಸ್ತದೆ. ಇದೇ ರೀತಿ ಎಲ್ಲರೂ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ನಾವು ಸಂವಿಧಾನ ಉಳಿಸ್ಬೇಕಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದ ಮೇರೆಗೆ ನಾವೆಲ್ಲರೂ ನಡೆದುಕೊಳ್ಬೇಕಾಗಿದೆ. ಆ ಒಂದು ಮೆಸೇಜ್ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಕಂಡು ಬರ್ತಾ ಇದೆ. ಯಾಕಂದರೆ ಎಲ್ಲ ರೀತಿಯಿಂದ ಅರೇಂಜ್ಮೆಂಟ್, ಅವ್ರ ಅನ್ನದಾನ ಆಗಲಿ ಮತ್ತು ಬ್ಲಡ್ ಡೊನೇಷನ್ ಆಗಲಿ, ಬುಕ್ಸ್ ಪೆನ್ ಕೊಡೋದಾಗಲಿ, ಬ್ಯಾಗ್ ಕೊಡೋದಾಗಲಿ, ಎಲ್ಲ ಕಾರ್ಯಕ್ರಮ ಹಾಕೊಂಡಂಥ ಈ ಒಂದು ಎಲ್ಲ ಟೀಮಿಗೆ ನಾನು ನನ್ನ ಪರವಾಗಿ ಹೃದಯಪೂರ್ವಕದ ಅಭಿನಂದನೆಗಳು. ಸಂದು 133ನೇ ಜಯಂತ್ಯೋತ್ಸವದ ಬಾಬಾ ಸಾಹೇಬರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಹೇಳುತ್ತಾ ಇಂದು ಸನ್ಪಾಲ್ ಹಾಗೂ ಇಜಾಜ್ ಹಾಗೂ ಅವರ ಒಂದು ಗೆಳೆಯರ ಬಳಗದ ವತಿಯಿಂದ ಭಾರಿ ವಿಜೃಂಭಣೆಯಿಂದ ಇಲ್ಲಿ ಬಾಬಾ ಸಾಹೇಬರ ಜಯಂತ್ಯೋತ್ಸವ ಆಚರಣೆಯನ್ನು ಮಾಡಲಾಗಿದೆ. ಆ ಆಚರಣೆಯಲ್ಲಿ ವಿಶೇಷವಾಗಿ ವಿನೂತನವಾಗಿ ಇವತ್ತಿನ ದಿವಸ ನಾವು ಸನ್ಪಾಲ್ ಅವರು ಆಚರಣೆ ಮಾಡ್ರಂತ ಹೇಳಕ್ಕೆ ಬಯಸ್ತೀನಿ. ಯಾಕಪ್ಪ ಅಂತಂದರೆ ಸಣ್ಣ ಸಣ್ಣ ಸಾವಿರಾರು ಮಕ್ಕಳಿಗೆ ಬ್ಯಾಗು, ಪೆನ್ನು ಹಾಗೂ ಬುಕ್ಸು ಕೊಡೋದ್ರ ಮೂಲಕ, ಅದೇ ರೀತಿ ಅನ್ನ ಸಂತರ್ಪಣೆ ಕೊಡೋದ್ರ ಮೂಲಕ, ಮತ್ತು ಒಂದು 300-400 ಜನರ ಒಂದು ಬ್ಲಡ್ ತೆಗೆದ್ರು, ಬ್ಲಡ್ ಡೊನೇಟ್ ಕ್ಯಾಂಪ್ ಮಾಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮ ಭಾರಿ ಯಶಸ್ವಿಗೊಳಿಸ್ಯಾರ ಅಂತೇಳಿ ನಾನು ಸನ್ಪಾಲ್ ಹಾಗೂ ಅವರ ಇಲ್ಲೂ ಅವರ ಟೀಮಿಗೆ ನಾನು ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಈ ಒಂದು ಬಾಬಾ ಸಾಹೇಬರ ನಾವು ಈ ಒಂದು ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿ ಹಾಗೂ ಕಟ್ಟ ಕಡೆಯ ವ್ಯಕ್ತಿ ನಾವು ಎಷ್ಟೇ ಬಾಬಾ ಸಾಹೇಬರ ಸಲುವಾಗಿ ಮಾಡಿದ್ರೂ ಕೂಡ ಇದು ಕಡಿಮೆನೇ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಅವ್ರು ಹಾಕ್ಕೊಟ್ಟ ಮಾರ್ಗದರ್ಶನದ 1% ಆದರೂ ನಾವು ನಡೆದೇವಿ ಈ ಒಂದು ಭಾರತ ದೇಶದಲ್ಲಪ್ಪ ಅಂತಂದರೆ ಮುಂದೆ ಬರುವಂಥ ದಿನಗಳಲ್ಲಿ ಜಾತಿ ಭೇದ ಭಾವ ಇರಲಾರ್ದೇನೆ ಈ ಒಂದು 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 ಒಳ್ಳೆಯ ಸಂದೇಶವನ್ನು ಮೂಡ್ತಂತ ನಾನು ಇವತ್ತಿನ ದಿವಸ ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನಮಗೆ ಕರೆಸಿ ಇವತ್ತಿನ ದಿವಸ ಸನ್ಪಾಲ್ ಅವರು ಹಾಗೂ ಇಜಾಜ್ ನಿಂಬಳ್ಕರ್ ಅವರು ಏನು ಕರೆಸಿ ಇವತ್ತು ನಮಗೆಲ್ಲ ಇಲ್ಲಿ ಸನ್ಮಾನ ಮಾಡಿ ಈ ಒಂದು ಕಾರ್ಯಕ್ರಮದ ರಿವಾರಿಗಳನ್ನೆಲ್ಲರನ್ನು ಕರೆಸಿ ಸನ್ಮಾನ ಮಾಡಿದ್ದಕ್ಕೆ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿವಸ ಕರಿಗೆ ಸರ್ಕಲಲ್ಲಿ ಬಿಲ್ಗುಂದಿ ಗ್ರೌಂಡಲ್ಲಿ
बाबा साहब 133ನೇ ಜಯಂತ್ಯೋತ್ಸವವನ್ನು ಎಲ್ಲ ನನ್ನ ಬಂಧು ಮಿತ್ರರು ನನ್ನ ಹಿತೇಶಿಗಳು ಮತ್ತು ಎಲ್ಲ ಹಿರಿಯರ ಆಶೀರ್ವಾದದಿಂದ ಇವತ್ತಿನ ದಿವಸ ನಾವು ಅನ್ನದಾಸೋಗ ಮತ್ತು ಬಡ ಮಕ್ಕಳಿಗೆ ಬ್ಯಾಗ್ ವಿತರಣೆ ಮತ್ತೆ ಬುಕ್ ವಿತರಣೆ ಕಂಪಾಸ್ ಬಾಕ್ಸ್ ಅನ್ನು ಕೊಡುವ ಮೂಲಕ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಮಾಡ್ಲತ್ತಿದ್ದೀವಿ ಮತ್ತೆ ಇವತ್ತಿನ ದಿವಸ ಬಾಬಾ ಸಾಹೇಬರು ನಮಗೆಲ್ಲರಿಗೆ ಏನು ಅಂತ ಹೇಳಾರ ಅಂದ್ರೆ ಎಲ್ಲರೂ ಓದಿ ಎಲ್ಲರೂ ಎಲ್ಲ ಒಂದು ದೊಡ್ಡ ವ್ಯಕ್ತಿಗಳಾಗಬೇಕು ಓದಿ ಅಂತ ಅಂದದ ಸಲುವಾಗಿ ಇವತ್ತಿನ ದಿವಸ ಅವರು ಈ ಮಾತು ಹೇಳೋ ಸಲುವಾಗಿ ಇವತ್ತಿನ ದಿವಸ ನಾವು ಅದರ ಅವರ ಮಾತು ಕುರಿತು ನಾವು ಬ್ಯಾಗ್ ವಿತರಣೆ ಮತ್ತೆ ಬುಕ್ಸ್ ವಿತರಣೆ ಮಾಡುತ್ತಿದ್ದೀವಿ ಎಲ್ಲ ನನ್ನ ನನಗೆಲ್ಲರೂ ಯಾರು ನನಗೆಲ್ಲರೂ ಸಹಕಾರ ಕೊಟ್ಟವರಿಗೆ ಧನ್ಯವಾದಗಳು ಎಲ್ಲ ಸಮಸ್ತ ನಾಡಿನ ಜನತೆಗೂ ಮತ್ತೆ ಗುಲ್ಬರ್ಗಾ ಜನತೆಗೂ ಬಾಬಾ ಸಾಹೇಬ್ ಅವರ 133ನೇ ಜಯಂತ್ಯೋತ್ಸವದ ಶುಭಾಶಯಗಳು ನಮಸ್ಕಾರ ಹಾ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವದ ಅಂಗವಾಗಿ ಈ ತಥಾಗತ್ ತರುಣ ಸಂಘದ ವತಿಯಿಂದ ಹಮ್ಮಿಕೊಂಡಂತ ಕಾರ್ಯಕ್ರಮ ಅತ್ಯಂತ ಒಂದು ವಿನೂತನವಾಗಿ ಅರ್ಥಪೂರ್ಣವಾಗಿ ಹಸಿದ ಹೊಟ್ಟೆಗೆ ಅನ್ನ ಕೊಡೋದ್ರ ಮುಖಾಂತರ ವಿದ್ಯಾರ್ಥಿಗಳಿಗೆ ಬುಕ್ಸ್ ಹಾಗೂ ಬ್ಯಾಗ್ಗಳನ್ನು ವಿತರಣೆ ಮಾಡೋದ್ರ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಕ್ಷಿತರಾಗಿ ಅಂತ ಏನು ಘೋಷಣೆ ಶಿಕ್ಷಿತರಾಗಿರಿ 133ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ನಿಮಿತ್ತ ಇವತ್ತಿನ ದಿವಸ ಬಿಲ್ಗುಂಡಿ ಗ್ರೌಂಡಲ್ಲಿ ತಥಾಗತ್ ತರುಣ ಸಂಘದಿಂದ ನಮ್ಮ ಯುವ ನಾಯಕರಾದಂಥ ಸಂಗಪಾಲ್ ಕಾಂಬ್ಳಿ ಅವರು ಇಜಾಜ್ ನಿಂಬಾಳ್ಕರ್ ಅವರು ಅದೇ ರೀತಿ ಅವರೊಟ್ಟಿಗೆ ನಮ್ಮ ಎಲ್ಲ ಯುವಕರು ಸೇರಿ ಇವತ್ತಿನ ದಿವಸ ಒಂದು ಅರ್ಥಪೂರ್ಣವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಹಸಿದವರಿಗೆ ಅನ್ನ ನೀಡುವ ಮುಖಾಂತರ ಅದೇ ರೀತಿ ನಾಳೆ ಜಯಂತ್ಯೋತ್ಸವಗೋಸ್ಕರ ಶಾಲೆ ಮಕ್ಕಳಿಗೆ ಬ್ಯಾಗ್ ವಿತರಣೆ ಬುಕ್ ವಿತರಣೆ ಹಾಗೂ ಅವರಿಗೆ ಕಂಪಾಸ್ ನೀಡುವ ಮುಖಾಂತರ ಅದೇ ರೀತಿ ಬ್ಲಡ್ ಡೊನೇಟ್ ಮಾಡುವ ಮುಖಾಂತರ ನಾಳಿನ ದಿವಸ ಅರ್ಥಪೂರ್ಣವಾಗಿ ನಾವೆಲ್ಲ ಯುವಕರು ನಮ್ಮ ಸಂಗಪಾಲ್ ಕಾಂಬ್ಳಿ ಅವರು ಇಜಾಜ್ ನಿಂಬಾಳ್ಕರ್ ಅವರು ಅವ್ರ ಜೊತೆ ನಾವೆಲ್ಲ ಸೇರಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮ್ಮ ಸಂವಿಧಾನ ಕೊಟ್ಟಿದ್ದಾರೆ ಆ ಸಂವಿಧಾನದಲ್ಲಿ ನಾವು ನಡ್ಕೊಂಡು ಹೋಗ್ತೀವಿ ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಹೇಳುತ್ತಾ ಇವತ್ತಿನ ದಿವಸ ನಾಡಿನ ಸಮಸ್ತ ಜನತೆಗೂ ಹಾಗೂ ಕಲಬುರಗಿ ಸಮಸ್ತ ಜನತೆಗೂ 133ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಇಂದಿನ ದಿವಸ ಭಾಳ ಖುಷಿಯಾದ ದಿವಸ. 133ನೇ ಜಯಂತ್ಯೋತ್ಸವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಖರ್ಗೆ ಸರ್ಕಲ್ ಪಕ್ಕದಲ್ಲಿ ಬಿಲ್ಗುಂದಿ ಗ್ರೌಂಡಲ್ಲಿ ಆಚರಿಸುತ್ತಿದ್ದೇವೆ. 2 ದಿನ ಸತತವಾಗಿ ಅನ್ನ ವಿತರಣೆ ಮತ್ತು ಸ್ವೀಟ್ ವಿತರಣೆ ಮತ್ತು ಮತ್ತು ಮಜ್ಜಿಗೆ ಮತ್ತು ಜ್ಯೂಸ್ ವಿತರಣೆ ಕೂಡ 2 ದಿನ ಸತತವಾಗಿ ಇಟ್ಟಿದ್ದಾರೆ. ತದನಂತರ 2ನೇ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಸಂವಿಧಾನದಲ್ಲಿ ಏನು ಅವರು ಹಾಸ್ಯ ನಿರೂಪಣೆ ಇತ್ತು ಅದೇ ಥರ ಇವತ್ತು ತಥಾಗತ ಗ್ರೂಪ್ನಿಂದ ತರುಣ ಸಂಘದಿಂದ ಸಂಗಪಾಲ್ ಅವರು ಮತ್ತು ಇಜಾಜ್ ನಿಂಬಾಳ್ಕರ್ ಅವರು ಅವರು ಪೆನ್ನು ಬುಕ್ಸು ಕಾಪಿ ಮತ್ತು ಅದೇ ಥರದ 371 ಏನು ಜಾರಿಗೆ ಏನು ತಿದ್ದುಪಡಿ ಏನು ಮಾಡ್ಬೇಕಂತ ಸಾಹೇಬರು ಏನು ಆಸೆ ಇಟ್ಕೊಂಡ್ರು ಅದೇ ಥರ ಅದೇ ಯುವಕರು ಅದೇ ಥರ ಮಾಡ್ತಾನೇ ಇದ್ದಾರೆ. ಮತ್ತು ಮುಂದಿನ ಫ್ಯೂಚರಲ್ಲಿ ಹುಡುಗರು ಇನ್ನೂ ಅದೇ ಥರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದರದಲ್ಲಿ ನಡ್ಕೊಂಡು ಹೋಗಬೇಕು ಅಂತ ಹೇಳುತ್ತಾ